ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರೆ ಸುಸ್ವಾಗತ. ಸ್ನೇಹಿತರೆ, ಇಲ್ಲಿ ನೋಡಿ, ಶಿಕ್ಷಕ ಆಕಾಂಕ್ಷಿಗಳಿಗೆ ಒಂದು ಸಿಹಿ ಸುದ್ದಿ ಅಂತಂದು ಹೇಳ್ಬೋದು. ರಾಜ್ಯ ಸರ್ಕಾರದಿಂದ ನಿನ್ನೆ ನಡೆದಂಥ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದಂಥ ಒಂದು ಸುದ್ದಿಯಾಗಿರುತ್ತದೆ. ಈಗಾಗಲೇ ಕಲ್ಯಾಣ ಕರ್ನಾಟಕಕ್ಕೆ 5,000 ಶಿಕ್ಷಕರ ನೇಮಕಾತಿಯನ್ನು ಮಾಡುವ ಕುರಿತಾಗಿ ನಡವಳಿಗಳನ್ನು ಹೊರಡಿಸುವುದು ಉಂಟು. ಆದರೆ ಈ ಒಳ ಮೀಸಲಾತಿಯ ಒಂದು ಕಾರಣದಿಂದಾಗಿ ಅದನ್ನು 3 ತಿಂಗಳ ತಡೆ ಹಿಡಿದಿರ್ತಾರೆ ಅಂತಂದು ಹೇಳಬಹುದು. ಸೊ ಈಗ 3 ತಿಂಗಳು ಅಂತಾನೆ ಬಂದ್ವಿ. ಸೊ ಈಗಾಗಲೇ 1 ತಿಂಗಳು ಕಳೆದ್ಬಿಟ್ವಿ, ಇನ್ನು 2 ತಿಂಗಳು ಇದೆ. ಅಂದರೆ ಇಲ್ಲಿ ನಾವು ಫೆಬ್ರವರಿ ಮಾರ್ಚಲ್ಲಿ ನೋಟಿಫಿಕೇಶನ್ನ ಎಕ್ಸ್ಪೆಕ್ಟ್ ಕೂಡ ಮಾಡಬಹುದು ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ. ಇನ್ನು ಉಳಿಕೆ ಮೂಲದ ವೃಂದಗಳಿಗೆ, ಅಂದರೆ ಉಳಿಕೆ ಏನು ರಾಜ್ಯ ಜಿಲ್ಲೆಗಳದವಲ್ಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಸೊ ಆ ಒಂದು ಜಿಲ್ಲೆಗಳಿಗೆ ಸುಮಾರು 15,000 ಶಿಕ್ಷಕರ ನೇಮಕಾತಿ ಮಾಡ್ತೀವಿ ಎಂಬ ಒಂದು ಮಾಹಿತಿಯನ್ನು ನಿನ್ನೆ ದಿನ ಕೊಟ್ಟಿರ್ತಾರೆ ಅಂತಂದು ಹೇಳ್ಬೋದು. 15,000 ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರು ಹಾಗೂ 800 PU ಉಪನ್ಯಾಸಕರು, ವಿಜ್ಞಾನ ವಿಭಾಗಕ್ಕೆ ಸಂಬಂಧಪಟ್ಟಂತೆ 800 PU ಉಪನ್ಯಾಸಕರನ್ನು ಕೂಡ ನೇಮಕಾತಿ ಮಾಡಲಾಗುವುದು ಎಂಬ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ ಅಂತಂದು ಹೇಳ್ಬೋದು. ಎಸ್, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ನಿನ್ನೆ ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಪ್ಪಿಗೆ ನೀಡಿ ಸೂಚಿಸಿದ ಪ್ರಕಾರ 800 PU ವಿಜ್ಞಾನ ಉಪನ್ಯಾಸಕರ ಹುದ್ದೆಗಳ ಸೇರಿ 15,000 ಶಾಲಾ ಶಿಕ್ಷಕರ ನೇಮಕಾತಿಗಳ ಹುದ್ದೆಗಳ ಒಂದು ಭರ್ತಿಗೆ ಪ್ರಸ್ತಾವನೆಯನ್ನು ಸಿದ್ಧಪಡಿಸಿ ಸಲ್ಲಿಸಲಾಗುವುದು ಎಂದು ಸಚಿವ ಮಧು ಬಂಗಾರಪ್ಪನವರು ತಿಳಿಸಿದರು. ಓಕೆ, ವಿಧಾನಸೌಧದಲ್ಲಿ ಸುದ್ದಿಗಾರರೊಂದಿಗೆ ಬುಧವಾರ ಮಾತನಾಡಿದ ಅವರು, ಕಲ್ಯಾಣ ಕರ್ನಾಟಕದಲ್ಲಿ ಈಗಾಗಲೇ 5,000 ಹುದ್ದೆಗಳ ಭರ್ತಿಗೆ ಮುಂಜೂರಾತಿ ದೊರೆತಿದ್ದು, ಇವು ಹೊರಡಿಸಿ ಇನ್ನೂ 15,000 ಇವನ್ನು ಹೊರತುಪಡಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಅಂದರೆ 5,000 ಕಲ್ಯಾಣ ಕರ್ನಾಟಕಕ್ಕೆ ಅಷ್ಟೇ ಇರ್ತವೆ, ಅವುಗಳನ್ನು ಹೊರತುಪಡಿಸಿ ಇನ್ನುಳಿದ ಜಿಲ್ಲೆಗಳಿಗೆ ಸುಮಾರು 15,000 ಶಿಕ್ಷಕರ ನೇಮಕಾತಿ ಆಗುತ್ತೆ ಮತ್ತು ಇಲ್ಲಿ ಅಗತ್ಯ ಕೂಡ ಇದೆ ಎಂಬ ಒಂದು ಮಾಹಿತಿಯನ್ನು ಇಲ್ಲಿ ಹೇಳ್ತಾರೆ ಅಂತಂದು ಹೇಳ್ಬೋದು. ಇನ್ನು SC ಮೀಸಲು ವರ್ಗೀಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿ HL ನಾಗಮೋಹನ್ ದಾಸ್ ನೇತೃತ್ವದ ಆಯೋಗ ವರದಿ ಸಲ್ಲಿಕೆ ಸರ್ಕಾರದಿಂದ ಅಂಗೀಕಾರದ ನಂತರ ಕಲ್ಯಾಣ ಕರ್ನಾಟಕಕ್ಕೆ ಶಿಕ್ಷಕರ ಹುದ್ದೆಗಳ ಭರ್ತಿ ಪ್ರಕ್ರಿಯೆಗೆ ಚಾಲನೆ ನೀಡಲಾಗುವುದು ಅಂತಂದಿದೆ. ಸೊ ಅದೇನು ಹೇಳಿದ್ನಲ್ಲ, ಒಳ ಮೀಸಲಾತಿ ಏನದು ಒಂದು ಕಾರ್ಯ ಇದು ಪ್ರೊಸೆಸಿಂಗ್ ಇದೆ ಅಲ್ಲ, ಪ್ರಕ್ರಿಯೆಯಲ್ಲಿದೆ ಅಲ್ವಾ, ಸೊ ಅದು ಕಂಪ್ಲೀಟ್ ಆದ ಮೇಲೆ ಏನಾಗುತ್ತೆ, ಇಲ್ಲಿ ನೇಮಕಾತಿ ಒಂದು ಪ್ರಕ್ರಿಯೆ ಆರಂಭವಾಗುತ್ತೆ ಅಂತಂದೇ ಹೇಳಬಹುದು. ಇದಿಷ್ಟು ಏನಪ್ಪ ಅಂತಂದರೆ ನಿನ್ನೆ ಕೊಟ್ಟಂತಹ ಒಂದು ಮಾಹಿತಿಯಾಗಿರ್ತದೆ. ಇಂದಿನ ಎಲ್ಲ ಒಂದು ನ್ಯೂಸ್ ಪೇಪರ್ನಲ್ಲಿ ಕೂಡ ನಾವು ಈ ಮಾಹಿತಿಯನ್ನು ಗಮನಿಸಬಹುದು. ಎಸ್, ಇಲ್ಲಿ ನೋಡಿ, 15,000 ಶಿಕ್ಷಕರ ಭರ್ತಿಗೆ ಹುದ್ದೆಗಳ ಭರ್ತಿಗೆ ಪ್ರಸ್ತಾವ ಅಂತಂದಿದೆ. PU ವಿಜ್ಞಾನ ಉಪನ್ಯಾಸಕರು 800 ಹುದ್ದೆಗಳು ಸೇರಿ ಶಾಲಾ ಶಿಕ್ಷಕರ 15,000 ಹುದ್ದೆಗಳ ಭರ್ತಿಗೆ ಶೀಘ್ರವೇ ಪ್ರಸ್ತಾವ ಸಲ್ಲಿಸಲಾಗುವುದು. ಕಲ್ಯಾಣ ಕರ್ನಾಟಕ 5,000 ಹುದ್ದೆಗಳ ಭರ್ತಿಗೆ ಈಗಾಗಲೇ ಮುಂಚೂರಾತಿ ದೊರೆತಿದೆ, ಇನ್ನು 15,000 ಶಿಕ್ಷಕರ ಹುದ್ದೆಗಳನ್ನು ತುಂಬುವ ಅಗತ್ಯವಿದೆ ಎಂದು ಇವರು ವಿವರಿಸಿದರು ಅಂತಂದು ಒಂದು ಪೇಪರಲ್ಲಿ ಬಂದಿದೆ. ಇನ್ನು ನೆಕ್ಸ್ಟ್ ಇನ್ನೊಂದು ಪೇಪರಲ್ಲಿ ಕೂಡ ಮಾಹಿತಿ ಬಂದಿರುತ್ತೆ ಅಂತ ಹೇಳಬಹುದು. ಶೀಘ್ರವೇ 15,000 ಶಿಕ್ಷಕರ ಭರ್ತಿ ಅಂತ ಮತ್ತೊಂದು ಪೇಪರಲ್ಲಿ ಬಂದಿದೆ. CM ಸಿದ್ದರಾಮಯ್ಯನವರು ಒಪ್ಪಿಗೆ ನೀಡಿ ಸೂಚಿಸಿರುವ ಪ್ರಕಾರ 800 PU ವಿಜ್ಞಾನ ಉಪನ್ಯಾಸಕರು ಸೇರಿ 15,000 ಶಿಕ್ಷಕರು ಶಾಲಾ ಶಿಕ್ಷಕರ ಒಂದು ಹುದ್ದೆಗಳಿಗೆ ಪ್ರಸ್ತಾವನೆ ಸಲ್ಲಿಸುವುದಾಗಿ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪನವರು ಹೇಳಿದ್ದಾರೆ. ಮತ್ತು ಕಲ್ಯಾಣ ಕರ್ನಾಟಕದ 5,000 ಹುದ್ದೆ ಭರ್ತಿಗೆ ಈಗಾಗಲೇ ಮುಂಜಾನೆ ದೊರೆತಿದೆ, ಇದನ್ನು ಹೊರತುಪಡಿಸಿ ಅಂತಂದು ಹೇಳಿದ್ದಾರೆ ಅವರು ಎಲ್ಲ ಕಡೆಯೂ ಕೂಡ. ಅಂದರೆ ಇದು ಉಳಿಕೆ ಜಿಲ್ಲೆ ಏನಿದಾವಲ್ಲ, ಸೊ ಆ ಎಲ್ಲ ಜಿಲ್ಲೆಗಳಿಗೆ ಇವು 15,000 ಶಿಕ್ಷಕರ ನೇಮಕಾತಿ ಅಂತಂದು ಹೇಳಬಹುದು ಇಲ್ಲಿ. ಎಸ್, ಮತ್ತೊಂದು ನ್ಯೂಸ್ ಪೇಪರ್ ವಿಜಯವಾಣಿಯಲ್ಲಿ ಕೂಡ ಒಂದು ಸ್ಪಷ್ಟವಾದಂಥ ಮಾಹಿತಿ ಬಂದಿರುತ್ತೆ ಅಂತಂದು ಹೇಳಬಹುದು. ಶೀಘ್ರವೇ 15,000 ಶಿಕ್ಷಕರ ಹುದ್ದೆಗೆ ಭರ್ತಿ ಅಂತಂದು ಎಂಬ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. CM ಸಿದ್ದರಾಮಯ್ಯ ಒಪ್ಪಿಗೆ ನೀಡಿ ಸೂಚಿಸಿರುವ ಪ್ರಕಾರ 800 PU ವಿಜ್ಞಾನ ಉಪನ್ಯಾಸಕರ ಹುದ್ದೆ ಸೇರಿ 15,000 ಶಾಲಾ ಶಿಕ್ಷಕರ ಹುದ್ದೆಗಳ ಭರ್ತಿಗೆ ಪ್ರಸ್ತಾವನೆ ಸಲ್ಲಿಸುವುದಾಗಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಕಲ್ಯಾಣ ಕರ್ನಾಟಕದ 5,000 ಹುದ್ದೆ ಭರ್ತಿಗೆ ಈಗಾಗಲೇ ಮುಂಜಾನೆ ದೊರೆತಿದೆ, ಇದನ್ನು ಹೊರತುಪಡಿಸಿ ಅಂತಂದು ಎಲ್ಲ ನ್ಯೂಸ್ ಪೇಪರಲ್ಲಿ ಕೂಡ ಇವತ್ತು ಬಂದಂಥ ಮಾಹಿತಿ ಅಂತಂದು ಹೇಳಬಹುದು ಇದು. ಎಸ್, ಇಲ್ಲಿ ನಿಮಗೆಲ್ಲರಿಗೂ ಇದು ಶೋ ಆಗ್ತಾ ಇದೆ ಅಂತ ಕೂಡ ನಾನು ಭಾವಿಸ್ತೀನಿ. ಸೊ ಇವನ್ನೆಲ್ಲ ಏನಪ್ಪ ಅಂತಂದರೆ ಮತ್ತೆ ಇದು ನೋಡಿ, ಡೈಲಿ ಹಂಟಲ್ಲಿ ಬಂದಂಥ ಮಾಹಿತಿ ಅಂತಂದೇ ಹೇಳ್ಬೋದು. ಇಲ್ಲಿ ಕೂಡ ಸೇಮ್ ಅದೇ ಒಂದು ಮಾಹಿತಿ ಇದೆ. ಇವೆಲ್ಲ ಏನಂತಂದರೆ ನಮಗೆ ಒಂದಿಷ್ಟು ಈಗಾಗಲೇ ನೀವು ಯಾವುದು ನೋಟಿಫಿಕೇಶನ್ ಇಲ್ಲ ಏನಿಲ್ಲ, ಕಲ್ಯಾಣ ಕರ್ನಾಟಕದಲ್ಲಿ ಕೇವಲ GPST 78 ಪೋಸ್ಟ್ಗಳಾದವು ಅಂತಂದು ಕೈಚಲ್ಲಿ ಕೂತವರು ತುಂಬ ಜನ ಇದ್ದೀರಾ BED ಮಾಡಿದಂಥವ್ರು. ಯಾಕಂದರೆ ಇಲ್ಲಿ ಪ್ರಾಥಮಿಕ 1-5 BED ಮಾಡಿದವರಿಗೆ ಅವಕಾಶವಿಲ್ಲದ ಕಾರಣದಿಂದ ಈಗ ಹಂಗಾಗಿದೆ ಅಂತಂದು ಹೇಳ್ಬೋದು. ಸುಮಾರು 9 ವರ್ಷಗಳ ನಂತರ DED ನೇಮಕಾತಿ ಆಗ್ತಾ ಇವೆ ಅವ್ರಿಗೆ. 2015 ನೇಮಕಾತಿ ಮಾಡಿದ್ರು, ನಾನು ಒಬ್ಬ DED ಆಸ್ಪಿರೆಂಟ್ ಆಗಿ, ನಾನು ಕೂಡ 1-5 ಟೀಚರ್ ಆಸ್ಪಿರೆಂಟ್ ಆಗಿ ಹೇಳ್ತಾ ಇರೋದು ಇದು. ನಮಗೆ ಅದನ್ನು ವಿರೋಧಿಸೋದಿಲ್ಲ ನಾವು, ಯಾಕಂತಂದರೆ ಸುಮಾರು 9 ವರ್ಷಗಳ ಕಾಲ ಅವರು ಕಾದಿದ್ದಾರೆ ಅಂತಂದು ಹೇಳ್ಬೋದು. ಯಾಕಂದರೆ ಇಲ್ಲಿವರೆಗೂ ಕೂಡ 1-5 ನೇಮಕಾತಿ ಆಗಿರೋದಿಲ್ಲ, ಜೊತೆಗೆ DED ಮಾಡಿದಂಥ ಅಭ್ಯರ್ಥಿಗಳು ಸಾಕಷ್ಟು ಜನ ಬೇರೆ ಬೇರೆ ಒಂದಿಷ್ಟು ಹುದ್ದೆಗಳಲ್ಲಿ
ತೊಡಗಿಕೊಂಡಿದ್ದಾರೆ ಅಂತಂದು ಹೇಳ್ಬೋದು. ಇನ್ನು ಕೆಲವರು ನಾವು ಏನಪ್ಪ ಈ ಜೀವನದಲ್ಲಿ ಈ ಒಂದು ವಿದ್ಯಾಭ್ಯಾಸನ ಮಾಡಿಲ್ಲ ಅಂತಂದು ಮರೆತು ಉಳಿದವರು ಕೂಡ ಸಾಕಷ್ಟು ಜನ ಇದ್ದರು. ಸೊ ಅಷ್ಟು ಮನಸ್ಸಿಗೆ ಬೇಜಾರಾಗುವಂಥ ಒಂದು ಸಂಗತಿ ಅಂತಂದು ಹೇಳ್ಬೋದು. ಸೊ ಅದನ್ನು ಸರ್ಕಾರ ಏನು ಮಾಡ್ತಾ ಇದೆ, ನನಸು ಮಾಡ್ತಾ ಇದೆ. ಸೊ ಇಟ್ಸ್ ಅ ಗುಡ್ ವರ್ಕ್, ನಾನು ಅದನ್ನು ತಪ್ಪು ಅಂತ ಹೇಳೋದಿಲ್ಲ. ಆದರೆ ಇಲ್ಲಿ ಬಿ ಎಡ್ ಮಾಡಿದಂತಹ ವಿದ್ಯಾರ್ಥಿಗಳೇನಿದ್ದಾರಲ್ಲ ಅವ್ರಿಗೂ ಕೂಡ ಸ್ವಲ್ಪ ಅವಕಾಶವನ್ನು ಕೊಡಬೇಕಿತ್ತು. ಆದರೆ ಅಲ್ಲಿ ಈಗಾಗಲೇ 2022ರಲ್ಲಿ ಸುಮಾರು 5,000 ಶಿಕ್ಷಕರು ಜಿ ಪಿ ಟಿ ತುಂಬಿರೋ ಒಂದು ಕಾರಣದಿಂದಾಗಿ ಮತ್ತೆ ಅವರನ್ನೇ ಕರೆದ್ರೆ ಇಲ್ಲಿ 1/5 ಸುಮಾರು 9 ವರ್ಷ ಅಂತ ಹೇಳಿದೆ ನಾನು. 2015ರಲ್ಲಿ ನೇಮಕಾತಿ ಆಗಿತ್ತು, ವಾಪಸ್ ನೇಮಕಾತಿ ಆಗಿಲ್ಲ ಅಂತಂದು ಹೇಳಿದ್ದೆ ನಾನು. ಈ 9 ವರ್ಷದಿಂದ ಕೂತಂತಹ ಅಭ್ಯರ್ಥಿಗಳಿಗೂ ಸ್ವಲ್ಪ ನೋಡಬೇಕಲ್ವಾ. ಸೊ ಅವರು ಕೂಡ ಏಜ್ ಹೋಗ್ತಾ ಇರ್ತವೆ, ಮತ್ತು ಕೆಲವರು ಅದೇ ಹೇಳಿದ್ನಲ್ಲ ಸಾಕಷ್ಟು ಸಮಸ್ಯೆಗಳಿರ್ತವೆ. ಅಂಥವರನ್ನು ಕೂಡ ಸರ್ಕಾರ ಗುರುತಿಸಿ ಈ ರೀತಿ 1/5 ತುಂಬ್ತಾ ಇರೋದು ತುಂಬ ಒಂದು ಶ್ಲಾಘನೀಯ ವಿಷಯ ಅಂತಂದು ಹೇಳ್ಬೋದು. ಇನ್ನು ಈ 15,000 ಏನು ಶಿಕ್ಷಕರ ನೇಮಕಾತಿ ಅಂತಂದು ಹೇಳ್ತಾ ಇದ್ದಾರಲ್ಲ, ಸೊ ಇದರಲ್ಲಿ ಕೂಡ ನೋಡೋಣ. 15,000 ಅಂದಾಗ ಇಲ್ಲಿ 5,000 ಪಿ ಎಚ್ ಡಿ ಆರ್ ಆಗಬಹುದು, ಇನ್ನು ಉಳಿದಂತೆ 10,000 ಜಿ ಪಿ ಟಿ ಆಗಬಹುದು ಉಳಿದ ಜಿಲ್ಲೆಗಳಿಗೆ ಸಂಬಂಧಪಟ್ಟಂಗೆ. ನೋಡೋಣ ಅದು ಹೇಗೆ ಮಾಡ್ತಾರೆ ಏನು ಎಂಬ ಒಂದು ಮಾಹಿತಿ ನಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಸೊ ನಮ್ದು ಏನಪ್ಪ ಅಂತಂದರೆ ಸ್ಟಡಿ ಮಾಡಬೇಕು ರೀ, ಯಾಕಂತಂದರೆ ಈಗ ತುಂಬ ಜನ ಏನಂದರೆ ಕಾಲ್ಫಾರ್ಮ್ ಇಲ್ಲ ಅಂತಂದು ತುಂಬ ಜನ ಬಿಟ್ಟು ಕೂತ್ಕೊಂಡಿದ್ದೀರಾ. ಆದರೆ ಕಾಲ್ಫಾರ್ಮ್ ಆಗ್ತಾ ಸ್ಟಾರ್ಟ್ ಆದರೆ ಅದು ಒನ್ ಬೈ ಒನ್ ಆಗ್ತಾನೆ ಹೋಗ್ಬಿಡುತ್ತೆ. ಯಾಕಂತಂದರೆ ನಾನು ಅದೇ ಹೇಳಿದೆ, 3 ತಿಂಗಳು ಅಂತಂದ್ಬಿಟ್ಟು ಈಗಾಗಲೇ 1 ತಿಂಗಳನ್ನು ನಾವು ಕಾಲಹರಣದಾಗಿ ಕಳೆದ್ಬಿಟ್ವಿ. ಇನ್ನು 2 ತಿಂಗಳು ಉಳಿದಿದೆ. ಇನ್ನು 2 ತಿಂಗಳಲ್ಲಿ ಅದು ಈಗ ಅವ್ರ ಹೇಳಿಕೆಯಲ್ಲಿ ಕೂಡ ಕೊಟ್ಟಿದ್ದಾರೆ, ಅವರು ಮಾಹಿತಿ ಕೊಟ್ಟ ತಕ್ಷಣವೇ ನಾವು ಏನು ಮಾಡ್ತೀವಿ ಪ್ರಕ್ರಿಯೆ ಆರಂಭ ಮಾಡ್ತೀವಿ ಎಂಬೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಅದು ಒಳ ಮೀಸಲಾತಿ ಅಪ್ರೂವಲ್ ಆದ ಕ್ಷಣವೇ ಏನಂತಂದರೆ ಈ ಕಡೆ ನೇಮಕಾತಿಗಳು ಆರಂಭವಾಗ್ತವೆ. ನೇಮಕಾತಿಗಳು ಆರಂಭವಾದ ಮೇಲೆ ನಾವು ಸ್ಟಡಿ ಮಾಡ್ತೇನೆ ಅಂದರೆ ನಮ್ಗೆ ಟೈಮ್ ಇರೋದಿಲ್ಲ. ಸೊ ಅದಕ್ಕಾಗಿ ಇವತ್ತಿಂದಲೇ ನೀವು ಸ್ಟಡಿಯನ್ನು ಪ್ರಾರಂಭಿಸಿ 100% ಇವು ಕಾಲ್ ಆಗ್ತವೆ. ಇದನ್ನು ನಾವು ಜೂನಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು ನೋಡಿ. 15,000 ಶಿಕ್ಷಕರ ಒಂದು ನೇಮಕಾತಿಯನ್ನು ಜೂನ್ ಜುಲೈದಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಕಲ್ಯಾಣ ಕರ್ನಾಟಕ ಫಸ್ಟ್ ಮಾಡ್ತಾರೆ ಅವರು, ನೋಡೋಣ. ಹೇಳೋಕೆ ಬರೋದಿಲ್ಲ, ಯಾಕಂತಂದರೆ ಅಷ್ಟರಲ್ಲಿ ಇದನ್ನು ಫೈನಾನ್ಸಿಯಲ್ ಅಪ್ರೂವಲ್ ಕೊಟ್ಟರೆ ಎರಡನ್ನೂ ಕೂಡ ಒಟ್ಟಿಗೆ ಮಾಡಬಹುದು ಅವರು. ಅಂದರೆ ಇಲ್ಲಿ 5,000 ಕಲ್ಯಾಣ ಕರ್ನಾಟಕ, ಉಳಿದ ಅದನ್ನು ಹೊರತುಪಡಿಸಿ 15,000 ಇದನ್ನು ಕೂಡ ಎರಡು ನೇಮಕಾತಿಯನ್ನು ಒಮ್ಮೆಗೇ ಹೊರಡಿಸಿ ಹೋಸರಿ ಮಾಡಿದ್ರಲ್ಲ 2022ರಲ್ಲಿ ಏಕಕಾಲಕ್ಕೆ ಮಾಡಿದ್ರಿ. ಅಂದರೆ ಕಲ್ಯಾಣ ಕರ್ನಾಟಕ ಹಾಗೂ ಉಳಿದ ಎಲ್ಲ ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ ಒಂದೇ ಎಕ್ಸಾಮನ್ನು ನಡೆಸಿದ್ರು. ಸೊ ಆ ರೀತಿ ಕೂಡ ಮಾಡಬಹುದು. ಅಂದರೆ ಇಲ್ಲಿ ಉಳಿದ ಜಿಲ್ಲೆಗಳಲ್ಲಿ 15,000, ಕಲ್ಯಾಣ ಕರ್ನಾಟಕದಲ್ಲಿ 5,000, ಒಟ್ಟಾರೆಯಾಗಿ 20,000 ಶಿಕ್ಷಕರ ಒಂದು ನೇಮಕಾತಿಯನ್ನು ಅಟ್ ಎ ಟೈಮ್ ಮಾಡಿಬಿಟ್ಟು ಏಕಕಾಲಕ್ಕೆ ಒಂದೇ ಪರೀಕ್ಷೆಯನ್ನು ಕೂಡ ನಡೆಸಬಹುದು. ಸೊ ಈ ರೀತಿ ಸಾಧ್ಯತೆಗಳಿರ್ತವೆ. ಆ ಕಾರಣಕ್ಕಾಗಿ ಅವರು ಕೊಟ್ಟಂತಹ ಒಂದು ವಿಷಯದ ಪ್ರಕಾರ ನಾವು ಏನು ಮಾಡಬೇಕಾಗುತ್ತೆ, ಸ್ಟಡಿಯನ್ನು ಮಾಡಬೇಕು ರೀ. ಸ್ಟಡಿ ಮಾಡೋದು ತುಂಬ ಇಂಪಾರ್ಟೆಂಟ್. ನಾವೀಗಾಗಲೇ 2022ರಲ್ಲಿ ಜಸ್ಟ್ ಒಂದು ಡಿಜಿಟಿಂದಾಗಿರಬಹುದು, ಬೇರೆ ಬೇರೆ ಕಾರಣಗಳಿಂದ ಕೈ ತಪ್ಪಿದಂತಹ ಒಂದು ಹುದ್ದೆ ರೀ ನಮಗೆ. ನಾವೆಲ್ಲ ಈ ಒಂದು ಬೃಹತ್ ನೇಮಕಾತಿ ಅದು 2015ರಲ್ಲಿ ಆಗಿದ್ದಂಥ ಒಂದು ನೇಮಕಾತಿ ಒಟ್ಟು ನಾವು ನೋಡಿದಂಥ ಇತಿಹಾಸದಲ್ಲಿ ಅದು ಒಂದು ಫಸ್ಟ್ ಟೈಮ್, ಅದೊಂದು ಬೃಹತ್ ನೇಮಕಾತಿ. ಆ ಒಂದು ನೇಮಕಾತಿಯಲ್ಲಿ ನಾವು ಜಾಬನ್ನು ಗಿಟ್ಟಿಸ್ಕೊಳ್ಳೋಕೆ ಆಗಲಿಲ್ಲ ನಮ್ಮ ಕೈಯಿಂದ ಅಷ್ಟು. ಯಾಕಂತಂದರೆ ನಾವು ಸ್ವಲ್ಪ ಬ್ಯಾಕ್ ಸ್ಕೋರ್ ಕಡಿಮೆ ಇದ್ದಿದ್ದು, ಬೇರೆ ಬೇರೆ ಕಾರಣಗಳಿಂದ ನಮಗೆ ಆಗಲಿಲ್ಲ. ಬಟ್ ಈ ಸಾರಿ ಅದನ್ನು ಏನು ಮಾಡಬೇಕು, ನಾವು ಕ್ರ್ಯಾಕ್ ಮಾಡಲೇಬೇಕು ಎಂಬ ಒಂದು ಛಲವನ್ನು ಇಟ್ಕೊಳ್ಳಿ. ಎಲ್ಲರೂ ಕೂಡ ತುಂಬ ಜನ ಇದ್ದೀರಾ, 2022ರಲ್ಲಿ ಕೈಯಿಂದ ತಪ್ಪಿದ್ದು ಈ ಸಾರಿ ತಪ್ಪಬಾರದು. ಇಲ್ಲಿ ಕೂಡ ಒಂದು ಬೃಹತ್ ನೇಮಕಾತಿ ಆಗ್ತಾ ಇದೆ. 15,000 + 5,000 = 20,000. ಅದು ನಾನು ಹೇಳಿದ್ನಲ್ಲ, ಹೇಳೋಕ್ಕೆ ಬರೋದಿಲ್ಲ. ಎರಡನ್ನೂ ಏಕಕಾಲಕ್ಕೆ ಮಾಡಿದ್ರು ಕೂಡ ಮಾಡಬಹುದು. ಸೊ ಅದಕ್ಕಾಗಿ ನಾವು ಏನು ಮಾಡೋಣ, ಸ್ಟಡಿಯನ್ನು ಆರಂಭಿಸೋಣ್ರಿ. ನಮಗೆ ಎಷ್ಟಾಗತ್ತಲ್ಲ ಅಷ್ಟು ನಾವು ಈ ಇದರಲ್ಲಿ ತೊಡಗಿಸ್ಕೊಂಡ್ರೆ ನಾವು ಆರಾಮಾಗಿ ಕ್ರ್ಯಾಕ್ ಮಾಡ್ಬೋದು ಅಂತಂದು ಹೇಳ್ತಾ ಓಕೆ. ಮತ್ತು ಇನ್ನು PSTR, GPSTR, HSTR ಸಂಬಂಧಪಟ್ಟಂಗೆ ಕರ್ನಾಟಕ ಅಕಾಡೆಮಿಯಲ್ಲಿ ಕ್ಲಾಸಸ್ಗಳು ಕೂಡ ರನ್ ಆಗ್ತಾ ಇವೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಐತಲ್ಲ ಕ್ಲಾಸಸ್ಗಳನ್ನ ತೊಗೋಬೋದು, ಅಥವಾ ಸೋಷಿಯಲ್ ಸೈನ್ಸ್ ಒಂದೇ ಬೇಕು ಅಂತಂದರೆ ನಂದು ಕೂಡ ಅಲ್ಲಿ ಕ್ಲಾಸ್ MCQ ಇರುತ್ತೆ. ಸೊ ಅದನ್ನು ಕೂಡ ಕ್ಲಾಸಸ್ಗಳನ್ನ ತೊಗೊಂಡು ನೀವು ವಾಚ್ ಮಾಡ್ಕೋಬಹುದು ಅಂತಂದು ಹೇಳ್ತಾ. ಮತ್ತು ನಾನು ಹಾಗೆ ರೇರ್, ನಾನು ಈ ರೀತಿ ಅಡ್ವರ್ಟೈಸ್ಮೆಂಟ್ ವಿಡಿಯೋ ಮಾಡೋದು, ಮಾಹಿತಿಯನ್ನು ಕೊಡೋದು ರೇರ್. ನಾನು ಅದು ಪಕ್ಕ ಎಕ್ಯುರೇಟ್ ಇದ್ದರೆ ಮಾತ್ರ ನಿಮಗೆ ಮಾಹಿತಿಯನ್ನು ಕೊಡೋದು. ಇಲ್ಲ ಸುಮ್ಮನೆ ಹಾಗೆ ನಾನು ಮಾಹಿತಿಯನ್ನು ಕೊಡೋದಕ್ಕೆ ಹೋಗೋದಿಲ್ಲ. ಡೈಲಿ 1-4 ವಿಡಿಯೋ 5 ವಿಡಿಯೋ ಆಗಬೇಕು ನಾನು ಅಂತಂದೇನೋ ಉದ್ದೇಶಕ್ಕೆ ಸುಮ್ಮನೆ ಎಲ್ಲಿದ ಒಂದು ಏನೋ ವಿಷಯವನ್ನು ತೆಗೆದುಕೊಂಡು ಬಂದು ನಾನು ವಿದ್ಯಾರ್ಥಿಗಳಿಗೆ ಒಂದು ಗಮನವನ್ನು ಹರಿಸಲಿಕ್ಕೆ ನಾನು ಇದು ಮಾಡೋದಿಲ್ಲ. ಸೊ ಇದು ಜಸ್ಟ್ ನನಗೆ ಸ್ವಲ್ಪ ಎಕ್ಯುರೇಟ್ ಅನಿಸ್ತಾ ಇದೆ ಮಾಹಿತಿ. ಸೊ ಅದಕ್ಕಾಗಿ ನಾನು ಇದನ್ನು ಕೊಡ್ತಾ ಇರೋದು ಇವಾಗ. ಅದೇ ಕಲ್ಯಾಣ ಕರ್ನಾಟಕ 5,000 + ಈ ಕಡೆ 15,000 ಮಾಡಿಬಿಟ್ಟು ಏಕಕಾಲಕ್ಕೆ ಮಾಡಬಹುದು ಅವರು. ಯಾಕಂದರೆ ಇನ್ನೂ 2-3 ತಿಂಗಳ ಟೈಮ್ ಇದೆ, ಅಂದರೆ ಈ ಒಳ ಮೀಸಲಾತಿ ಅಪ್ರೂವಲ್ ಆಗಿ ಬರಲಿಕ್ಕೆ 2 ತಿಂಗಳಿದೆ. ಸೊ ಅದು ಅದಾದಮೇಲೆ ಮತ್ತೆ 1 ತಿಂಗಳು ಹೋಗಬಹುದು. ಒಂದು 3 ತಿಂಗಳಲ್ಲಿ ಫೈನಾನ್ಷಿಯಲ್ ಕಮಿಷನ್ ಈ 15,000 ಶಿಕ್ಷಕರ ನೇಮಕಾತಿಗೂ ಅಪ್ರೂವಲ್ ಕೊಟ್ಬಿಟ್ರೆ ಏಕಕಾಲಕ್ಕೇ ಕಾನ್ಫರ್ಮ್ ಆಗುತ್ತೆ ನೋಡಿ, ನೆನಪಿರಲಿ ಎಲ್ಲರಿಗೂ ಕೂಡ. ಸೊ ಅಲ್ಲಿ 5,000 ಆಗಿದೆ, ನಮ್ದು ಆಗಿಲ್ಲ ಅಂತಂದು ನಾನ್ ಹೆಚ್ಚಿಗೆದವರು ತುಂಬ ನಾವು ಬೇಸರಗೊಂಡಿದ್ದೇವೆ. ಅಲ್ಲಿ 20% ಇರುತ್ತೆ, ಹಾಕಿದರೆ ಸಿಗುತ್ತೆ ಇಲ್ವಾ ಜಾಬ್ ನಮಗೆ, ಏನು ಎತ್ತ ಅಂತಂದು ನಮಗೆ ತುಂಬ ತಲೆ ಕೆಡಿಸ್ಕೊಂಡಿದ್ವಿ. ಆದರೆ ಈಗ 15,000
ಶಿಕ್ಷಕರ ನೇಮಕಾತಿಯಲ್ಲಿ ನಾನ್ ಎಚ್ ಕೆಯಲ್ಲಿ ಕೂಡ ಪೋಸ್ಟ್ ಇರ್ತವೆ. ಸೊ ನಮಗೂ ಕೂಡ ಒಂದು ತುಂಬ ಒಳ್ಳೆಯ ಅವಕಾಶ. ಜೊತೆಗೆ ಇದೊಂದು ಬೃಹತ್ ನೇಮಕಾತಿ. ಈಗ ನೆಕ್ಸ್ಟ್ 2022 ನಂತರ ಮತ್ತೊಂದು ಬೃಹತ್ ನೇಮಕಾತಿ ಒಂದು ಮುನ್ಸೂಚನೆಯಲ್ಲಿ ಇರುವಂಥ ಒಂದು ಕಾರಣದಿಂದಾಗಿ ಅಭ್ಯಾಸವನ್ನು ಮಾಡಿದರೆ 100% ನಾವು ಇದನ್ನು ಕ್ರ್ಯಾಕ್ ಮಾಡ್ಬೋದು ಅಂತಂದು ಹೇಳ್ತಾ. ಓಕೆ, ಸೊ ಇದೊಂದು ಮೋಟಿವೇಶನ್ ವಿಡಿಯೋ ಅಂತ ತಿಳ್ಕೊಂಬಿಡಿ. ನೀವು ಸುಮ್ಮನೆ ಹಂಗೆ ಅಡ್ವರ್ಟೈಸ್ ಮಾಡ್ತಾ ಇದ್ದಾರೆ ಮೇಡಮ್ ಹೇಳಿದ್ರು, ಸುಮ್ಮನೆ ಪೇಪರಲ್ಲಿ ಬಂದಿದ್ದು ಓದಿ ಹೇಳಿದ್ರು ಅಂತ ಅನ್ಕೋಬೇಡಿ. ನಾ ಯಾಕಪ್ಪ ಅಂತಂದರೆ ಎಲ್ಲರನ್ನ ಜಾಗೃತಗೊಳಿಸ್ತಾ ಇದ್ದೇನೆ, ಎಚ್ಚರಗೊಳಿಸ್ತಾ ಇದ್ದೆ. ಒಬ್ಬ ಎಜುಕೇಟರಾಗಿ ಒಂದು ಯೂಟ್ಯೂಬ್ ಚಾನಲನ್ನು ನಡೆಸ್ತಾ ಇದ್ದೀನಿ, ಜೊತೆಗೆ ಬೇರೆ ಬೇರೆ ಕಡೆ ಎಲ್ಲ ವರ್ಕ್ ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತು. ಸೊ ಇದರಿಂದ ಏನಪ್ಪ ಅಂತಂದರೆ ನಿಮ್ಗೆ ಸ್ವಲ್ಪ ಎಚ್ಚರಗೊಳಿಸೋಣ ಅಂತ. 100% ಇದು ನೇಮಕಾತಿ ಆಗೇ ಆಗುತ್ತೆ, ನೋಡ್ತಾ ಇರಿ ನೀವು ಬೇಕಂತಂದರೆ. ಹಿಂಗೆ ಹೇಳಿದರು ಮೇಡಮ್ ಅಂತಂದು ಅವಾಗ ನೀವು ಹೇಳುವಂತ್ರಿ. ಓಕೆ, ಸೊ ಅದಕ್ಕಾಗಿ ಸ್ಟಡಿ ಮಾಡಿರಿ, ಯಾರು ಕೂಡ ಮೈ ಮರೆತು ಕೂತ್ಕೊಳ್ಳೋಕೆ ಹೋಗಬೇಡಿ ದಯವಿಟ್ಟು. ಓಕೆ, ಥ್ಯಾಂಕ್ ಯು ಆಲ್. ಮತ್ತು ಇದ್ರ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಓಕೆ, ಮತ್ತು ಇಲ್ಲಿ ನಾನು ಕೆಸೆಟ್ ವೀಡಿಯೋಸ್ ಮಾಡ್ತಾ ಇದ್ದೀನಿ. ಇನ್ನೊಂದು 4-5 ದಿನದಲ್ಲಿ ಎಕ್ಸಾಮ್ ಕೂಡ ಅದಾವು, 24ಗೆ ಎಕ್ಸಾಮ್ ಇದೆ, ಇನ್ನೊಂದು 2-3 ದಿನ ಉಳಿದಿರಬೇಕು. ಅಷ್ಟರಲ್ಲಿ ಎಷ್ಟಾಗುತ್ತೆ ಅಷ್ಟು ಹಿಸ್ಟ್ರಿ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತು ಕೂಡ ಒಂದು ಆಮೇಲೆ ಮಾಡಿ ಹಾಕ್ತೀನಿ. ಸೊ ಎಷ್ಟಾಗುತ್ತೆ ಅಷ್ಟು ಯೂಸ್ ಮಾಡ್ಕೊಳ್ಳಿ. ಜೊತೆಗೆ ಏನಪ್ಪ ಅಂದರೆ ಅಲ್ಲೊಬ್ಬರು ನನಗೆ ಕಮೆಂಟ್ ಮಾಡಿದ್ರಿ ಏನಂತಂದ್ರೆ ಅಬ್ಜೆಕ್ಷನ್ ಹಾಕಿದವರಿಗೆ ಮಾತ್ರ ಮಾರ್ಕ್ಸ್ ಬರುತ್ತಾ ಅಥವಾ ಎಲ್ಲರಿಗೆ ಬರುತ್ತಾ ಅಂತಂದು ಕೇಳಿದ್ರಿ. ನೋಡಿ, ಉತ್ತರ ತಪ್ಪಿದ್ದಾಗ ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರು ಕೊಟ್ಟಂಥ ಒಂದು ರೆಫರೆನ್ಸ್ ಪುಸ್ತಕದಲ್ಲಿ ಉತ್ತರಗಳು ಇದ್ದಾಗ ಅದನ್ನು ತೊಗೊಂಡೋಗಿ ಹಾಕಿದರೆ ಈ ಒಬ್ಬರು ಹಾಕಿದರೂ ಕೂಡ ಇಡೀ ಒಂದು ಎಷ್ಟು ಜನ ಬರೆದಿರ್ತಾರಲ್ಲ ಎಲ್ಲರಿಗೂ ಕೂಡ ಆ ಒಂದು ಗ್ರೇಸ್ ಆಗಿರಬಹುದು ಅಥವಾ ಆ ಒಂದು ಅಂಕ ಆಗಿರ್ಬೋದು ಎಲ್ಲರಿಗೂ ಕೂಡ ಬರುತ್ತೆ ಅಂತಂದು ಹೇಳಬಹುದು. ಒಬ್ಬರಿಗೆ ಬರೋದಿಲ್ಲರಿ, ಒಬ್ಬರು ಹಾಕಿದ್ರೆ ಒಬ್ಬರಿಗೆ ಬರೋದಿಲ್ಲ, ಒಬ್ಬರು ಹಾಕಿದ್ರೆ ಮುಗಿತು ಎಲ್ಲರಿಗೂ ಕೂಡ ಬರುತ್ತೆ. ಅದೇ ರೀತಿ ಇದೆ ಕೆ ಎದ್ದು ಪ್ರೊಸೆಸಿಂಗ್. ಓಕೆ, ಸೊ ಇದು ಮಾಹಿತಿ ನಿಮಗೆ ಸಂಪೂರ್ಣ ಆಯಿತು ಅಂತ ಅನ್ಕೊತೀನಿ ನಾನು. ಓಕೆ, ಮತ್ತೇನಪ್ಪ ಅಂದರೆ ನಾನು ಹೇಳಿದೆ ಸ್ಟಡಿ ಮಾಡಿರಿ ಅಂತಂದು, ನೀವೆಲ್ಲ ಮಾಡ್ತೀರಿ ಅಂತಂದು ಕೂಡ ಭಾವಿಸ್ತೀನಿ. ಓಕೆ, ಥ್ಯಾಂಕ್ ಯು ಆಲ್.